ಈ ಚಾನಲ್ ಅಲ್ಲಿ ಮಾಡಿರೋ ರೋಸ್ಟ್ ಮತ್ತೆ ಅದರಲ್ಲಿ ಬಂದಿರೋ ಮಾತುಗಳು ಕೇವಲ ಕಾಲ್ಪನಿಕ ಮಾತ್ರ. ಯಾರು ಮನಸ್ಸಲ್ಲಿ ಇಟ್ಕೋಬೇಡಿ, ಯಾಕಂದ್ರೆ ನಾನು ನಿಮ್ ಲವರ್ ಅಲ್ಲ. ಹಾಯ್, ನಾನು ನಿಮ್ಮ ಫೇವ್ರೆಟ್ ಯೂಟ್ಯೂಬರ್. ನಮಸ್ಕಾರ ಕಿರಿಕ್ ಗುರುವಣ. ಗುರು, ಅಲ್ಲೆಲ್ಲ ನಮ್ ಸಿನಿಮಾ ಪ್ಯಾನ್ ಇಂಡಿಯಾ ಮಾಡಿ ನಮ್ ಸಿನಿಮಾ ಪ್ಯಾನ್ ಇಂಡಿಯಾ ಮಾಡಿ ಅಂತಿದ್ರೆ, ಇಲ್ಲಿ ಯಾರೋ ಬೋಸಡಿ ಮಗ ದಿವ್ಯಾ ವಸಂತ್ ಅಕ್ಕನ್ ಸಾಂಗ್ ನ ಪ್ಯಾನ್ ಇಂಡಿಯಾ ಮಾಡಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಬಂದ್ ಕಕ್ಕ ಮಾಡ್ತಿದ್ನಂತೆ. ನಾನು ನಿಮ್ಮ ದಿವ್ಯಾ ವಸಂತ. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಯಾವ ಬೋಳಿ ಮಗ ಹೇಳ್ದ? ಈ 3 ಜನ ಅಂಗ ಮಂಗ ಪೆಂಗಗಳು ಒಟ್ಟಿಗೆ ಖುಷಿ ಕೊಡುವಂತ ಸುದ್ದಿ ಹೇಳ್ತಾವ್ರೆ ಅಂದ್ರೆ, ಅವನು ಯಾರೋ ಅವನ ತಮ್ಮನ ಮೇಲೆ ಮಚ್ಚೆ ಇಟ್ಕೊಂಡು ಲಾಟ್ರಿ ಹೊಡೆದಂಗ ಅವನೇ ಇವತ್ತು. ಹಾಲಂತ ಮನಸ್ಸಿಗೆ ಹಾಲಿನ ಅಭಿಷೇಕ, ಹೂವಂತ ತನುವಿಗೆ ಹೂವಿನ ಅಲಂಕಾರ. ಬಿಡಿ ಆದ್ರೂ ಸೇರ್ತೀನಿ, ಸಿಗರೇಟ್ ಆದ್ರೂ ಸೇರ್ತೀನಿ, ರಮ್ ಆದ್ರೂ ಕುಡಿತೀನಿ, ಬಿಯರ್ ಆದ್ರೂ ಕುಡಿತೀನಿ, ನಿಂಗೇನ್ ಚಿಂತಿಲ್ಲೇ. ಯಾಕ್ಲೆ ನಿನ್ನವ್ವನ್, ಯಾಕ್ಲೆ ನಿನ್ನವ್ವನ್. ರಮ್ ಕುಡಿಯೋಕೆ ನೀನ್ ಕುದುರೆ ಕೆಟ್ಟೋದಾ ಇಲ್ಲ ಬೀಡಿ ಸೇದಕ್ಕೆ ಮುದುಕಿ ಕೆಟ್ಟೋದಾ? ನೀನ್ ಕುಡಿಯೋದು ಓಟಿ ನಂಗೆ ಗೊತ್ತು. ಸುಮ್ನೆ ಓಟಿ ಕುಡ್ದು ಮನೆಗೋಗಿ ಹುಚ್ಚೋ ಇದ್ ಮಲಿಕ. Emotional damage. ಲೈನ್ ಆದ್ರೂ ಹೊಡಿತೀನಿ, ಲವ್ ಆದ್ರೂ ಮಾಡ್ತೀನಿ, ಪಾರ್ಕ್ ಆದ್ರೂ ಸುತ್ತೀನಿ, ಸಿನಿಮಾಕಾದ್ರೂ ಹೋಗ್ತೀನಿ, ನಿಂಗೇನ್ ಚಿಂತಿಲ್ಲೇ. ಯಾಕ್ಲೆ ನಿನ್ನವ್ವನ್, ಯಾಕ್ಲೆ ನಿನ್ನವ್ವನ್. ಆದ್ರೆ ಇವತ್ತಿನ ದಿವಸ ಮೀನಾಕ್ಷಿ ಮೀನಾಕ್ಷಿ, ಎಂತ ಮಗಳನ್ನ ಜನ್ಮ ಕೊಟ್ಟೆ ನೀನು. ನೀನ್ ಸತ್ತಿದ್ದೇ ಒಳ್ಳೇದಾಯ್ತು, ಇಲ್ಲಾಂದ್ರೆ ಇವಳ ಆಟ ನೋಡಿ ನೀನೇ ಸ್ಮಶಾನಕ್ಕೆ ಹೋಗಿ ಗುಂಡಿ ತೋಡಿ ಮಲ್ಕೊಂಡ್ಬಿಡ್ತಿದ್ದೆ. ಮೊದ್ಲು ಈ ಹಾಡ್ ಕೇಳಿದ್ದೆ ನಾನ್ರಿ, ಅದಕ್ಕೆ ಬೇಗ ಮೇಲಕ್ ಹೋಗ್ಬಿಟ್ಟೆ. ಯಾಕ್ಲೆ ನಿನ್ನವ್ವನ್. ಊರ್ ಚಿತಿ ತಗೊಂಡು ಮೂಲಗಡುವಾಗಿನಂತ ಗಾದಿ ತಿಳ್ಕೊಳ್ಳಿ, ನಿಮ್ಮದ್ ನೀವು ತೊಳ್ಕೊಳ್ಳಿ, ಆಮೇಲೆ ಬೇರೆ ಮನೆದ್ ಹೇಳ್ಕೊಳ್ಳಿ. ಯಾಕ್ಲೆ ನಿನ್ನವ್ವನ್. ಆಗ್ಲೇ ನಾನು ಹೇಳಿದ ಮಚ್ಚೆ ರಾಜ ನೀನೇನ ನಗುಳಿ ಬ್ರೋ. ನೀನ್ ರ್ಯಾಪ್ನ ಅವಳು ಕೈ ಕೊಟ್ಬಿಟ್ಟೆ. ಈಗ ನಿನ್ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಆ ಕಡೆ ಈ ಕಡೆ 1 ಇಂಚಿಂದ 2 ಪೈಪು ಮಧ್ಯೆ ಒಂದು ಡ್ರಮ್ ಇಟ್ಬಿಟ್ಟು ನಿನ್ ಕೈ ಗೇಟ್ ವಾಲ್ ಕೊಟ್ಬಿಟ್ಟಿದ್ದಾರೆ. ಏನ್ ನೀರ್ ಬಿಡ್ತಿದ್ಯಾ ರಾಜ? ಉಪ್ಪು ನೀರಾ ಸಿಹಿ ನೀರಾ? ನಗುಳಿ ಬ್ರೋ, ನೀರ್ ಬಿಟ್ಟು ಬಿಟ್ಟು ಸುಸ್ತಾಗಿ ಕಣ್ಣು ಮಬ್ಬಾಗಿ ರಾಂಗ್ ಕನೆಕ್ಷನ್ ಕೊಟ್ಟಂಗಿದ್ಯಾ ನೋಡು. ಅವ್ರದಕ್ಕೆ ಅವರೇ ಹೊಡ್ಕೋತಾವ್ರೆ. ಎಲ್ಲಿ? ಬ್ಯಾಕ್ ಸೈಡ್. ಅಯ್ಯಯ್ಯ, ಇದೇನಿದು ಚಿಕ್ಕ ಮಕ್ಕಳ ಡ್ರೆಸ್ ಇದ್ದಂಗದ. ನಡೋ, ನೀನ್ ಈ ತರ ಚಿಕ್ಕದೆಲ್ಲ ಹಾಕೊಂಡ್ರೆ ತುಂಬಾ ದೊಡ್ಡೋಳಾಗ್ತೀಯ, ತುಂಬಾ ದುಡ್ಡು ಬರುತ್ತೆ. ಹಾಕೋತಿಯಾ? ಶಾರ್ಟ್ಸ್ ಆದ್ರೂ ಹಾಕ್ತೀನಿ, ಜೀನ್ಸ್ ನಾದ್ರೂ ಹಾಕ್ತೀನಿ, ಮಿಡಿನಾದ್ರೂ ಹಾಕ್ತೀನಿ, ಸೀರೆನಾದ್ರೂ ಹಾಕ್ತೀನಿ, ನಿಂಗೇನ್ ಚಿಂತಿಲ್ಲೇ. ಯಾಕ್ಲೆ ನಿನ್ನವ್ವನ್, ಯಾಕ್ಲೆ ನಿನ್ನವ್ವನ್. ಮಾಡ್ರನ್ ಮಂಗಳಗೌರಿ, ಕಾಮನ್ ಆಗಿ ಹುಡುಗಿರು ಸೀರೆಗೆ ಲಂಗಾನೋ ಪಂಗಾನೋ ಹಾಕೋತಾರೆ. ನೀನ್ ನೋಡಿದ್ರೆ ಅರ್ಧೋಗಿರೋ ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ಯಾ. ಅವಳು ಯಾರೋ ನಿನ್ನಂತವಳೆ ಆಲದ ಮರದ ಕೆಳಗಡೆ ಹೋಗ್ಬಿಟ್ಟು ಹಾಲು ಹಿಂಡ್ಕೋತಿದ್ಲಂತೆ. ಊರ್ ಚಿತಿ ತಗೊಂಡು ಮೂಲಗಡುವಾಗಿನಂತ ಗಾದಿ ತಿಳ್ಕೊಳ್ಳಿ, ನಿಮ್ಮದ್ ನೀವು ತೊಳ್ಕೊಳ್ಳಿ. ಯಾಕ್ಲೆ ನಿನ್ನವ್ವನ್, ಯಾಕ್ಲೆ ನಿನ್ನವ್ವನ್, ಯಾಕ್ಲೆ ನಿನ್ನವ್ವನ್, ಯಾಕ್ಲೆ ನಿನ್ನವ್ವನ್. ಅಲ್ಲ ಗುರು, ಸನ್ಯಾಸಿ ಉಚ್ಕೊಂಡ್ರೆ ಬೂದಿ ಬರುತ್ತೆ ಅಂತಾರೆ. ಈ ತೂತು ಉಚ್ಕೊಂಡ್ರೆ ಏನ್ ಬರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನ್ ಫ್ರೀ ಇದೆ, ಕಾಮೆಂಟ್ ಮಾಡಿ ಹೇಳ್ಬಿಡಿಪ್ಪ. ನಿಮ್ಮ ದಿವ್ಯಾ ವಸಂತ ಅಕ್ಕ ಬಂದ್ರೆ ಕಾಮೆಂಟ್ ಬಾಕ್ಸ್ ನೋಡ್ತಾಳೆ. ನಿಮ್ ಮಕ್ಳು ನೀವು ನೋಡ್ಕೊಳ್ಳಿ, ನಿಮ್ಮ ಮಕ್ಳು ನೀವು ತಿಳ್ಕೊಳ್ಳಿ, ಹರ್ದ ನಡಾಗೈತಿ ಹೊಲ್ಕೊಳ್ಳಿ, ಆಮೇಲೆ ಬೇರೆಯವ್ರ ಮನೆ ಬಕೆಟ್ ಹಿಡ್ಕೊಳ್ಳಿ. ಎಲ್ಲ ಕಣಮ್ಮ ಜಿಗಲ್ ರಾಣಿ, ನಿಂದೆ ಅರ್ದು ಊರ್ ಬಾಗ್ಲಾಗೈತೆ. ಅಂದ್ರೆ ನಿನ್ ಪ್ಯಾಂಟೇ ಅರ್ದು ಊರ್ ಬಾಗ್ಲಾಗೈತೆ. ಫಸ್ಟು ಅದನ್ನ ಹೊಲಿಸ್ಕೋ. ಅದು ಬಿಟ್ಟು ಬಕೆಟ್ ಬಗ್ಗೆ ನೀನೇ ಮಾತಾಡ್ಬೇಕು. ನೀನ್ ಮೊದಲು ಕೆಲಸ ಮಾಡ್ತಿದ್ದ ಚಾನಲ್ ಹೆಸರು ಗೊತ್ತಲ್ವಾ? ನಿಮ್ಮ ಅಮ್ಮನ ಪಿಂಡ. ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು? few moments later.
hours later. Seconds later. ಹಳೆ ತೂತು 16 ಬಣ್ಣ ನೋಡ್ಕೊಂಡು ಬರಿಯ ರ್ಯಾಪ್ ಸಾಂಗ್ ಅನ್ನ ಅನ್ಬೇಕಿತ್ತು ನಿನಗೆ. ಅಲ್ಲ, ನೀನು ಮಾಡಿರೋ 3 ನಿಮಿಷದ ವಿಡಿಯೋದಲ್ಲಿ 1.5 ನಿಮಿಷ ಬರೀ ಮ್ಯೂಸಿಕೇ ಇದೆ. ಇನ್ನು 1 ನಿಮಿಷ ನೀನು ಅವ್ವನ್ ಅನ್ಕೊಂಡು ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಬಿಟ್ಟಿದ್ಯಾ. ಇನ್ನು ಮಿಕ್ಕಿದ 30 ಸೆಕೆಂಡಲ್ಲಿ ಏನು ಕಿದ್ ದಬಾಗ್ದೆ. ಅಯ್ಯೋ ಬೇಸಿಕ್ ವರ್ಕ್ ಬಹಳ ಚೆನ್ನಾಗಿದೆಯಲ್ಲ. ನಾನು ಶಾರ್ಟ್ ಡ್ರೆಸ್ ಹಾಕ್ತೀನಿ ನಿಮ್ಗೇನ್ರಲ್ಲೇ, ನಾನು ಪಬ್ಬಿಗಾದ್ರೂ ಹೋಗ್ತೀನಿ ನಿಮ್ಗೇನ್ರಲ್ಲೇ, ನಾನು ಹಾಟ್ ಆದ್ರೂ ಕುಡಿತೀನಿ ಕೋಲ್ಡ್ ಆದ್ರೂ ಕುಡಿತೀನಿ ನಿಮ್ಗೇನ್ರಲ್ಲೇ. ನೀನು ಶಾರ್ಟ್ ಆದ್ರೂ ಹಾಕೋ, ಇಲ್ಲಾಂದ್ರೆ ಆಟ ಆದ್ರೂ ಕುಡಿ, ನಮ್ಗೇನು. ಆದ್ರೆ ನೀನು ರಾತ್ರಿ ಲೈಫ್ ಬಾಯ್ ಸೋಪಲ್ಲಿ ಶೇವ್ ಮಾಡ್ಕೊಂಡಿರೋ ನಿನ್ ಕಾಲ್ನ ನಮ್ಗೇನಕ್ಕೆ ತೋರಿಸ್ತಿದ್ಯಾ? ನೀನೇನಾದ್ರೂ ಫೀಮೇಲ್ ವರ್ಷನ್ ಆಫ್ ಜೋಕರ್ ಫೆಲಿಕ್ಸ್ ಅನ್ಕೊಂಡ? 1 ಸೆಕೆಂಡ್ ಬರ್ತೀನಿ. ಲೋ ಬೋಸಡಿ ರಂಗ, ಬಾತ್ರೂಮ್ ಡೋರ್ ಓಪನ್ ಮಾಡೋ, ಒಳ್ಳೆ ಸೀನ್ ನೋಡ್ಬಿಟ್ಟಿದೀನಿ. ಗೋಡೆ ಫುಲ್ ಬಣ್ಣ ಬಳಿಯೋದೆ. ದುಡ್ಡು ಏನಾದ್ರೂ ಮಾಡ್ತೀನಿ ಕೇಳಕ್ ನೀವ್ ಯಾರಲ್ಲೇ. ನಾನ್ ರೀಲ್ಸ್ ಆದ್ರೂ ಮಾಡ್ತೀನಿ ನಿಮ್ಗೇನ್ರಲ್ಲೇ, ನಾನು ಡ್ಯಾನ್ಸ್ ಆದ್ರೂ ಮಾಡ್ತೀನಿ ನಿಮ್ಗೇನ್ರಲ್ಲೇ. ಇವೆಲ್ಲ ನಿಮ್ಗೆ ಕಂಟೆಂಟ್ ಇಟ್ಕೊಳ್ರಲ್ಲೇ. ಇದನ್ನ ಒಪ್ಕೊಳ್ಳೇಬೇಕು. ರೋಸ್ಟರ್ಸ್ಗೆ ಟ್ರೋಲರ್ಸ್ಗೆ ಮೆಸೇಜ್ ಮಾಡೋದು, ನನ್ನನ್ನ ಟ್ರೋಲ್ ಮಾಡಿ ಅಂತ ಕೇಳ್ಕೊಳ್ಳೋದು, ಮತ್ತೆ ರ್ಯಾಪ್ ಸಾಂಗ್ ಮಾಡಿ ನಮ್ಗೆ ಫಿಲಾಸಫಿ ದೆಂಗೋದು. 21 ಹೋಗಿ 22 ಬಂತು, ಓಸಿ ಚೇಂಜ್ ಆಗ್ರಲ್ಲೇ. ಏನಮ್ಮ ವೀಟ್ಲೆ ಅಂತ ಹೇಳಿದ್ರೆ ಪಂಚೆ ಎತ್ಕೊಂಡು ಕೂಟ್ಲೆ ಅಂತ ಹೇಳೋದ್ನಂತೆ. ಗುರು ನಾನಲ್ಲ ಗುರು, ಯಾರೋ ಬೇರೆಯವ್ನು ಹೇಳಿದ್ರು, ನನಗೆ ಗೊತ್ತಿಲ್ಲ. ಅವ್ನು ನಾನು ಹೇಳ್ದೆ ಅಷ್ಟೇ. ಹುಡುಗಿರು ಮಾಡ್ರನ್ ಇರಬೇಕು, ಆದರೆ ಪಂಚೆ ಕಟ್ಕೊಂಡು ಬರೋಷ್ಟೆಲ್ಲ ಮಾಡ್ರನ್ ನಾನು ಒಪ್ಪಲ್ಲ ಗುರು. ಆದರೂ ಪಂಚೆ ಎತ್ಕೊಂಡು ಕೂಟ್ಲೆ. Naughty America. Nobody does it better. ನಾನ್ ಓದಿ ಸ್ಕೂಲ್ ನಲ್ಲಿ ನೀವು ಓದಿದ್ದೀರಾ, ನಾನ್ ಪಟ್ಟಿಸ್ಟ್ರಾಗಲ್ ನೀವು ಪಟ್ಟಿದ್ದೀರಾ, ನಾನ್ ಹಾಕಿದ್ದೆ ಫಟ್ ನೀವು ಹಾಕಿದ್ದೀರಾ, ಮತ್ಯಾಕ್ ಬೈಕ್ ಬಂದಾಗ ಮಾತಾಡ್ತೀರಾ. ಈ ಮಾತುಗಳೇ ಹೇಳ್ತೀವಿ ಕೊಚ್ಚೆ ಅಂತ ನಿಮ್ ನೋಟವೇ ಹೇಳತ್ ನೀವೆಂತವ್ರಂತ. ನಾಯಿ ಬೊಗ್ಳದೆ ದೇವ್ಲಕ್ಕ ಹಾಳಾಗತ್ತಾ, ನಂಗನ್ಸುತ್ತೆ ನೀವೆಲ್ಲ ಗಂಡ್ಸ ಅಂತ. ಅಲ್ಲ ಗುರು, ಹೆಣ್ಮಕ್ಳಿಗೆ ಅಂತಾನೆ ಮರ್ಯಾದೆ ಕೊಡೋ ನಮ್ ದೇಶದಲ್ಲಿ ಈ ಬಿಲ್ ಬಿತ್ರಿ ನಮ್ ಗಂಡಸ್ತನದ ಬಗ್ಗೆನೇ ಪ್ರಶ್ನೆ ಮಾಡ್ತಾವಳೆ ಅಂದ್ರೆ ಯಾರೋ ಸರ್ಯಾಗಿ ಹೊಡೆದವನೇ ಗುರು ಎದೆ ಮೇಲೆ. ರಾತ್ರಿ ತುಂಬಾ ಹೊತ್ತು ಫೋನಲ್ಲಿ ಮಾತಾಡ್ತಿದ್ದೆ, Boy friends. ಅಲ್ಲಲ್ಲಿ ಮೂಡಿದ ದೇವಿಗೆ ಅಮ್ಮ ತಾಯಿ ಅಂತ ಅನ್ನೋದು, ಜನ್ಮ ಕೊಡೋ ಜನನಿಗೆ ಅಮ್ಮನ್ ಅಕ್ಕನ್ ಅಂತ ಬೈಯೋದು. ನೀನ್ ಹೆಂಗೆ ಅಂತಂದ್ರೆ ಪಬ್ಗೆ ಹೋಗೋದು, ಎಣ್ಣೆ ಹೊಡಿಯೋದು, ರ್ಯಾಪ್ ಸಾಂಗ್ ಮಾಡಿ ನೀತಿ ಪಾಠ ದೆಂಗೋದು. ಒಂದು ಫುಲ್ ಸಾಂಗ್ನ ಬೇರೆಯವ್ರು ನಿಮ್ಮವ್ವನ್ ಅಂತ ಹೇಳಿದ್ಯಲ್ವಾ, ಅದೇ ಸಾಂಗ್ ನಿಮ್ಮ ಅಮ್ಮನ ಮುಂದೆ ಆಡಿದ್ರೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ? ಬಿಡಿಯಾದ್ರೂ ಸೇರ್ತೀನಿ, ಸಿಗರೇಟ್ ಆದ್ರೂ ಸೇರ್ತೀನಿ, ರಮ್ ಆದ್ರೂ ಕುಡಿತೀನಿ, ಬಿಯರ್ ಆದ್ರೂ ಕುಡಿತೀನಿ, ನಿಂಗೇನ್ ಚಿಂತಿಲ್ಲೇ, ಯಾಕ್ಲೆ ನಿನ್ನ ಓನ್ ಲೈನ್ ಆದ್ರೂ ಹೊಡಿತೀನಿ, ಲವ್ ಆದ್ರೂ ಮಾಡ್ತೀನಿ, ಪಾರ್ಕ್ ಆದ್ರೂ ಸುತ್ತೀನಿ, ಸಿನಿಮಾಕಾದ್ರೂ ಹೋಗ್ತೀನಿ, ನಿಂಗೇನ್ ಚಿಂತೆ ಇಲ್ಲೇ, ಯಾಕ್ಲೆ ನಿನ್ನ ಓನ್. ಗುರುವೆ, ಇವಮ್ಮ ಡಿಂಚಕ್ ಪೂಜಾ ಅಪ್ಗ್ರೇಡೆಡ್ ವರ್ಷನ್ ಅನ್ಕೊಳ್ಳಿ. ಎಷ್ಟು ಕೆಡ್ದಾಗಿ ಸಾಹಿತ್ಯ ಬರೀತಾಳೋ ಅಷ್ಟೇ ಕೆಡ್ದಾಗಿ ಹಾಡುಗಾರಿಕೆ ಕೂಡ ಆಡ್ತಾಳೆ. ಕಿವಿಯಲ್ಲಿ ಹತ್ತಿ ಇಟ್ಕೊಂಡು ಹಾಯಾಗಿ ಕೇಳ್ಬೋದು. ಕೊನೆಯಲ್ಲಿ ಹೇಳೋದೊಂದೇ, 2 ನಿಮಿಷ ಮೌನಾಚರಣೆ ಮಾಡೋಣ ಈ ಕಿತ್ತೋಗಿರೋ ರ್ಯಾಪ್ ಸಾಂಗ್ಗೆ. ನಿಜವಾಗ್ಲೂ ಮೌನಾಚರಣೆ ಮಾಡ್ತಿದ್ದೀರಾ? ಎದ್ದೋಗ್ರೋ, ವಿಡಿಯೋ ಮುಗೀತು. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಇದ್ದೀನಿ. ನನ್ನ ಸೆಕೆಂಡ್ ಚಾನಲ್ ಕಿರಿಗುರು ವ್ಲಾಗ್ಸ್ ಅಂತ ಇದೆ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ಚಿಲ್ದೆನ್ ಬಾಯ್. ಲೋ ಬೋಸಡಿ ರಂಗ, ಬಾತ್ರೂಮ್ ಗೋಡೆ ಗಲೀಜಾಗಿದೆ, ಪೇಂಟರ್ನ ಕರ್ಸೋ. ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು, ನವನವೀನ ಪದ್ಧತಿ ಅತಿಯಾಯಿತು, ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ಗೋಳಾಯಿತು. ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು.